ಬಂದ ಮುಖ್ಯವಾದ ಉದ್ದೇಶವೇನೆಂಬುದನ್ನು ಸಭೆಯಲ್ಲಿ ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕೌರವ ಪಕ್ಷಿಯರೇ, ಕುರು ವೃದ್ಧರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಆಗಮಿಸಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಕರ್ತವ್ಯ. ಭವಿಷ್ಯದ ಕುರು ಪಾಂಡವರ ರಾಜಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿರುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕು. ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ನೀಡಬೇಕಾಗಿದೆ. ನೀವು ಹಾಗೆ ಮಾಡದೇ ಇದ್ದಲ್ಲಿ ಮುಂದೆ ಆಗುವಂತಹ ಅನಾಹುತಗಳಿಗೆ ನೀವೇ ಕಾರಣೀಭೂತರಾಗುವಿರಿ. ಈಗ ನಿಮ್ಮ ಮುಂದಿಡುವ ಪ್ರಶ್ನೆಯು ಸಮಗ್ರ ಭಾರತದ ಕ್ಷತ್ರಿಯ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸುವುದೆಂದು ತಿಳಿಯಿರಿ. ಪವಿತ್ರ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋಯಿಸುವಿರ? ಇವೆರಡರಲ್ಲಿ ಒಂದು ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ವನವಾಸ ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ನೀವು ಬಾಲ್ಯದಿಂದಲೂ ಅವರ ಮೇಲೆ ತೋರಿದ ದೀರ್ಘ ವೈರವನ್ನು ಮರೆಯಲು ಪಾಂಡವರು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ವಾಸ, ಕಪಟ ದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಇಂತಹ ಮಹಾಪಾಪಗಳನ್ನು ಮರೆತು ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೇಳಲಿಕ್ಕಾಗಿ ನಿಮ್ಮಲ್ಲಿ ಬಂದಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಸಂಧಿಗೆ ಸಮ್ಮತಿಸಿ ಅವರ ಸಂದೇಶದೊಡನೆ ನನ್ನೀ ಸಂದೇಶವನ್ನು ಸೇರಿಸೋಣ. ಮುಂದಿನ ವಿಚಾರಗಳನ್ನು ಕರ್ತವ್ಯಗಳನ್ನು ನಿರ್ಣಯಿಸಬೇಕಾದದ್ದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ದುರ್ಯೋಧನ, ಧೃತರಾಷ್ಟ್ರ ಪ್ರಿಯ ಪುತ್ರರೇ, ದ್ರೋಣಾದಿ ಪ್ರಮುಖರೇ, ಸಭಾಸದರೇ, ಮುರಾರಿಯು ನಿರೂಪಿಸಿದ ರಾಜಕಾರ್ಯ ವ್ಯವಸ್ಥೆಯು ಎಲ್ಲವನ್ನೂ ನೀವು ಕೇಳಿದಿರಲ್ಲವೇ? ಅದರಂತೆಯೇ ನಡೆವಿರೆಂದು ನಾನಾದರೂ ನಂಬಿರುವೆನು. ಗೊತ್ತಾ ದುರ್ಯೋಧನ? ತಾತ, ದುಡುಕಿನದು ಗೂಡವ ತೊರೆನಿ ಧರಣಿವ ಧರೆಯೊಳು, ದುಡುಕಿನದು ಗೂಡವ ತೊರೆನಿ ಧರಣಿವ ಧರೆಯೊಳು ಖ್ಯಾತಿಯ ಪಡೆನಿ ಕುರುಪ. ಸಾಧಿಸದಿರು ಚೆಲ ವೈರವ ಮರೆತೋ, ಸಾಧಿಸದಿರು ಚೆಲ ವೈರವ ಮರೆತು ಜ್ಞಾತಿಗಳೆನಿಸಿದ ಪಾಂಡು ತನಯರೋ, ಜ್ಞಾತಿಗಳೆನಿಸಿದ ಪಾಂಡು ತನಯರೋ, ನೀಡು ಸಂತಸದಿ ಮುರವೈರಿಗೆ ಶಾಂತಿ, ನೀಡು ಸಂತಸದಿ ಮುರವೈರಿಗೆ ಶಾಂತಿ, ಹಿತವನ್ನು ಬಯಸುವ ಈ ಹಿರಿಯರೊಳು, ಹಿತವನ್ನು ಬಯಸುವ ಈ ಹಿರಿಯರೋ, ದುಡುಕಿನ ದುಡುಕವ ತೊರೆನಿ ಧರಣಿಪ ಧರೆಯೊಳು ಖ್ಯಾತಿಯ ಪಡಲಿ ಕುರುಪ. ಕೌರವ ಕೌರವ ದುರ್ಯೋಧನ, ತಾತ, ಮುರಾರಿ ನಿರೂಪಿಸಿದ ಸತ್ಯಸಂಧಿಯನ್ನು ಧಿಕ್ಕರಿಸುವುದು ಅನುಚಿತ. ಆದ್ದರಿಂದ ಪಾಂಡವರು ಯಾರು? ಅವರು ನಿನ್ನ ಸಹೋದರರಲ್ಲವೇ? ನಿಮ್ಮಲ್ಲೇಕೆ ಈ ವಿರೋಧ?
ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ನಿನ್ನ ದುರಾಭಿಮಾನವನ್ನು ಬಿಟ್ಟು ವೈಭವದಿಂದ ರಾಜ್ಯವನ್ನಾಳು. ಇದೇ ನನ್ನ ಅಭಿಮತ. ದುರ್ಯೋಧನ, ಏತಕ್ಕೆ ಹನುಜರೊಳ್ ಬಿಡು ಪಂಥ, ಏತಕ್ಕೆ ಹನುಜರೊಳ್ ಬಿಡು ಪಂಥ, ಸಲ್ಲದು ವೈರ ಸಾಧಿಸದಿರು ಛಲ, ಸಲ್ಲದು ವೈರ ಸಾಧಿಸದಿರು ಛಲ, ತಿರವಲ ವೈಭವ ಸ್ಥಿರದಿ ರಾಜ್ಯ, ತಿರವಲ ವೈಭವ ಸ್ಥಿರದಿ ರಾಜ್ಯ, ದುರುಳರ ನನಗೆ ಕಿವಿ ಕೊಡದಿರು ಜೊತೆ, ದುರುಳರ ನನಗೆ ಕಿವಿ ಕೊಡದಿರು ಜೊತೆ, ರಾಜ್ಯವನ್ನೇ ನಿಂತು ಸುಖದಿ ಬಾಳು, ರಾಜ್ಯವನ್ನೇ ನಿಂತು ಸುಖದಿ ಬಾಳು, ಏತಕ್ಕೆ ಹನುಜರೊಳ್ ಬಿಡು ಪಂಥ, ಬಿಡು ಪಂಥ, ಬಿಡು ಪಂಥ. ದುರ್ಯೋಧನ, ಆಚಾರ್ಯರೇ, ರಾಜ ಸಂಧಾನಕ್ಕೆ ಬಂದವರನ್ನು ಸಮರಾಸ್ಥಾಯಿಗಳನ್ನಾಗಿ ಮಾಡಬೇಡ. ನಿನ್ನ ಆಜ್ಞಾನದಿಂದ ಅವರನ್ನು ನಿರಾಕರಿಸಬೇಡ. ಪಾಂಡವರೇನು ನಿಮ್ಮ ಚಿಕ್ಕಪ್ಪನ ಮಕ್ಕಳವಲ್ಲವೇ? ನಿನಗೆಷ್ಟು ರಾಜ್ಯದ ಮೇಲೆ ಅಧಿಕಾರವಿದೆಯೋ ಅಷ್ಟೇ ಅಧಿಕಾರ ಅವರಿಗೂ ಸಹ ಇರುವುದು. ಆದ್ದರಿಂದ ಶ್ರೀಕೃಷ್ಣ ಪರಮಾತ್ಮರು ಹೇಳಿದ ಹಾಗೆ ಅವರಿಗೂ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನು ಆಧರಿಸು. ಇದೇ ನನ್ನ ಅಭಿಮತ. ದುರ್ಯೋಧನ, ಯಾರು? ವಿದುರ ಚಿಕ್ಕಪ್ಪನವರು. ನಮಗೆ ಉಪದೇಶ ಮಾಡುವವರಲ್ಲಿ ನೀವು ಒಬ್ಬರು. ನಡೆಯಲಿ ನಿಮ್ಮ ಅರಣ್ಯ ರೋದನ. ಹೌದು, ನನ್ನ ರೋದನವು ಅರಣ್ಯ ರೋದನೇ ಸಿಗೋದನ. ಏನು ಮಾಡುವುದು? ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಕೆಡುವವರು ನೋಡಿ ಹಾಗೆ ಸುಮ್ಮನಿರಬಾರದು. ಸುಮ್ಮನಿದ್ದರೆ ನಮಗೆ ದೋಷ ಬರುವುದು. ನಮಗೆ ವಿವೇಕ ಹೇಳುವುದು ನಮ್ಮಗಳ ಕರ್ತವ್ಯ. ಸುಯೋಧನ, ಕೇಳು. ಪಿತಾಮಹ ಭೀಷ್ಮರು, ಗುರು ದ್ರೋಣಾಚಾರ್ಯರು, ಶ್ರೀಕೃಷ್ಣ ಪರಮಾತ್ಮರು ಹೇಳುವುದಕ್ಕಿಂತ ಹೆಚ್ಚಿಗೆ ನಾನು ಏನನ್ನು ಹೇಳಿದ್ದಾರೆ. ಇಡೀ ಸಾಮ್ರಾಜ್ಯವನ್ನು ನೀನೇ ಶಾಸನ ಮಾಡು. ಇಡೀ ಭರತ ಭೂಮಂಡಲವನ್ನು ನೀನೇ ಆಳ್ವಿಕೆ ನಡೆಸು. ಆದರೆ ನಿನ್ನ ಇಚ್ಛೆ ಇದ್ದಷ್ಟಾದರೂ, ನಿನ್ನ ಮನಸ್ಸಿಗೆ ಬಂದಷ್ಟಾದರೂ ಭೂಮಿಯನ್ನು ಆ ಪಾಂಡವರಿಗೆ ಕೊಡು. ಇದು ನನ್ನ ಅಭಿಮತ. ಇಷ್ಟರ ಮೇಲೆ ನಿನ್ನ ಚಿತ್ತ. ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಲ್ಲಿ ಏಕೆ? ನಿನಗಾಗಲಿ ಈ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲೇ ದೋಷ ಕಾಣುವುದೇ? ಪಾಂಡವರು ನಿರ್ದೋಷಿಗಳು. ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳಿದೆ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಲು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ದುರ್ಯೋಧನ, ಸಾಕು ನಿನ್ನ ವಾಕ್ಪಟುತ್ವ. ನಾನದನ್ನು ಮೊದಲೇ ಬಲ್ಲೆ. ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಅದು ಹಾಗಲ್ಲ. ಕೇಳು ಕೃಷ್ಣ, ಕೇಳು. ಈ ದುರ್ಯೋಧನನನ್ನು ಸದೆ ಬರೆಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ. ಅದು ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಪ್ರಾಣ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ. ಅದು ಅದು ದುರಹಂಕಾರ.
ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹ ಮಾಡಿದರಲ್ಲವೇ ಆ ಪಾಂಡವರು. ಅದು ಅದು ದುಸ್ಸಹವಾಸ. ಈ ದುರ್ಯೋಧನ ದುಶ್ಯಾಸರನ್ನು ಪುಡಿಗೈದು ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಆರಿಸಲು ಯೋಜನೆ ಮಾಡುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು. ಅದು ಅದು ದುರಾಶಯ. ನಾವೇ ಜಯಶೀಲರು ಸಮರ್ಥರು ಎಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು. ಅದು ಅದು ದುರಾಭಿಮಾನ. ಎಚ್ಚೇನು ಕೃಷ್ಣ, ನೀವ್ಯಾರು ಏನೇ ಹೇಳಿದರು ಈ ದುರ್ಯೋಧನ ಸಾರ್ವಭೌಮನ ನಿರ್ಧಾರ ಚಲಿಸದು, ಚಲಿಸಲಾರದು, ಚಲಿಸಕೂಡದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪ ಜ್ವಾಲೆಯು ಇಂತಹ ಯೋಧ ಬೀರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ದುರುಳ ಪಾಂಡವರ ಸುರಗಳ ಕಲಿಯುವ ಜಗದಳೀಗ ಮೆರವೆ ಮೆರವೆ ಮೆರವೆ. ಹರ ಸಹೋದರ ಬಲೆ. ದುರುಳ ಪಾಂಡವರ ಸುರಗಳ ಕಲಿಯುವ ಜಗದಳೀಗ ಮೆರವೆ ಮೆರವೆ ಮೆರವೆ. ಅದನದಿ ಕದನವ ಮುದದೋಳೆಸಗೆ, ಅದನದಿ ಕದನವ ಮುದದೋಳೆಸಗೆ. ದುರುಳ ಭೀಮರಾಜನು ಸೇರಿವೆ, ದುರುಳ ಭೀಮರಾಜನು ಸೇರಿವೆ. ಒದಗಿದ ಇವರ ಮದವ ನಡೆಯಿದೆ, ಒದಗಿದ ಇವರ ಮದವ ನಡೆಯಿದೆ. ಜಗದಳೀಗ ಮೆರವೆ ಮೆರವೆ ಮೆರವೆ. ದುರುಳ ಪಾಂಡವರ ಶಿರಗಳ ಕಲಿಯುವ ಜಗದಳೀಗ ಮೆರವೆ ಮೆರವೆ ಮೆರವೆ. ಕೃಷ್ಣ, ನಿನ್ನ ದಾರಿಗೆ ಬರಲು ನಾವು ಬೆಳೆ ತೊಟ್ಟು ನಿಂತಿಲ್ಲ. ಶತ್ರುದಾಹ ಕೋಪದ ಮುಂದೆ ನಿನ್ನ ಚೆಲ್ಲಾಟ ಸಲ್ಲದು. ಇದು ಗೋಪಿಕಾ ನಾಂಗೆಯರ ವನನಂದನವಲ್ಲ, ಭೀಕರ ಮೃತ್ಯು ಪಂಚರ. ಎಚ್ಚರ ತಪ್ಪಿ ನಡೆದರೆ ಇನ್ನಿಲ್ಲ. ಕೃಷ್ಣ, ಆ ನಿನ್ನ ಪಾಂಡವರ ಸೇನಾ ಸಮುದ್ರವನ್ನು ಕದಡಬಲ್ಲ ಗಂಡುಗಲಿಗಳು ನಾವು. ಆ ನಿನ್ನ ಪುಂಡ ಭೀಮನ ರುಂಡವನ್ನು ಚೆಂಡಾಡಲು ಈ ದುಶ್ಯಾಸನನು ಸದಾ ಸನ್ನದ್ಧನಾಗಿರುವನು. ಹಾಗೂ ಸಮರವೇ ಸಿದ್ಧ ಎಂದು ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು. ಬಂದ ದಾರಿಯನ್ನು ಹಿಡಿದೇವೆ, ಎಲ್ಲವಾದರೂ ನಿನ್ನ ಗತಿ ಪತನವಾದಿತ್ತು. ಎಚ್ಚರ. ನನಗೆ ಸರಿಸಮಾನರಾರಿಯರು ಪಂಚ ಪಾಂಡವರು. ನನಗೆ ಸರಿಸಮಾನರಾರಿಯರು ಪಂಚ ಪಾಂಡವರ ಸೈನ್ಯದೊಡೆ ಬರೀ ನನಗೆ ಸರಿಸಮಾನರಾರಿಯರು. ನನಗೆ ಸರಿಸಮಾನರಾರಿಯರು ಪಂಚ ಪಾಂಡವರ ಸೈನ್ಯದೊಡೆ ಬರೀ ನನಗೆ ಸರಿಸಮಾನರಾರಿಯರು. ಜನರನ್ನು ಕೊಲ್ಲುತ್ತ ಬರಲು ಸಾರ್ಥಕಪಡಿಸಿ ವಿಜಯ ಪದಾಕೆ. ಜನರನ್ನು ಕೊಲ್ಲುತ್ತ ಬರಲು ಸಾರ್ಥಕಪಡಿಸಿದ ವಿಜಯ ಪದಾಕೆ. ಜಯವನ್ನು ಗಳಿಸಿ ಸಂತಸದಿಂದ, ಜಯವನ್ನು ಗಳಿಸಿ ಸಂತಸದಿಂದ ಆರಿಸಿ ಬರುವೆನು ವಿಜಯ ಪದಾಕೆ, ಆರಿಸಿ ಬರುವೆನು ವಿಜಯ ಪದಾಕೆ. ನನಗೆ ಸಮಾನರಾರಿಯರು ಪಂಚ ಪಾಂಡವರ ಸೈನ್ಯದಲ್ಲಿ ನನಗೆ ಸಮಾನರಾರಿಯರು. ಕೃಷ್ಣ, ಸಮಯ ಒದಗಿ ಬಂದಾಗ ಸಮರಕ್ಕೆ ಸಿದ್ಧವಾಗುವುದು ಕ್ಷತ್ರಿಯರ ಧರ್ಮ. ನಿನ್ನ ಏಡಿ ಪಾಂಡವರು ಹೀರನೇ ಆಗಿದ್ದಲ್ಲೇ ಸಮರಕ್ಕೆ ಸಿದ್ಧವಾಗುವಂತೆ ತಿಳಿಸು. ಕೃಷ್ಣ, ಆ ನಿನ್ನ ಬಂಡ ಭೀಮನ ಬಿಸಿ ರಕ್ತವನ್ನು ಪಾನ ಮಾಡದೆ ಎಂದಿಗೂ ಬಿಡುವುದಿಲ್ಲ. ಎದುರು ಬಿದ್ದ ಎದುರಾಳಿಗಳ ಸೊಕ್ಕನ್ನು ಅಡಗಿಸಿದ್ದರೆ ನಾನು ಸಿಂಧು ರಾಜನೇ ಅಲ್ಲ, ಸಿಂಹರಾಜ. ತೊಲಗಾಚೆ, ಇಲ್ಲದಿದ್ದರೆ ಅನರ್ಥವಾದೀತು. ಎಚ್ಚರ. ಭಲೆ ಸಿಂಹರಾಜ ಭಲೆ.
ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲೆ ನನ್ನ ಹಾಗೆ ತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಸಹ ಅವರಂತೆಯೇ ಮಾತನಾಡುತ್ತಿರುವೆಯಲ್ಲ. ಅರ್ಜುನನ ಮೇಲಿನ ವೈಯಕ್ತಿಕ ವೈರದಿಂದ ಇಡೀ ಕ್ಷತ್ರಿಯ ಕುಲವನ್ನೇ ನಾಶಪಡಿಸಲು ಯೋಚಿಸುವೆಯಾ? ಇದು ನಿನ್ನ ಧರ್ಮವೇ? ಕೃಷ್ಣ, ಕರ್ಣ, ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ ನೀನು, ಸಲ್ಲದು ನಿನಗೆ ವಲ್ಲಭನೇ. ಪಾಂಡು ತನಯರ ಇದವನು ಬಯಸುತ್ತ, ಪಾಂಡು ತನಯರ ಇದವನು ಬಯಸುತ್ತ, ಪಾಂಡು ತನಯರ ಕೃಷ್ಣ ಕೃಷ್ಣ ಪಾಂಡು ತನಯರ ಹಿತವನ್ನು ಬಯಸುತ್ತ, ಪಾಂಡು ತನಯರ ಹಿತವನ್ನು ಬಯಸುತ್ತ, ಸಂಖ್ಯೆಯ ನಾಟಕ ಆಡಲು ಕಲಿಸಿದರೆ, ಸಂಧಿಯ ನಾಟಕ ಆಡಲು ಕಲಿಸಿದರೆ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ ನೀನು, ಸಲ್ಲದು ನಿನಗೆ ವಲ್ಲಭನೇ. ಹಠವಂತರು ನಾವು ಹಿಡಿದು ತಿಳಿದು, ಹಠವಂತರು ನಾವು ಹಿಡಿದು ತಿಳಿದು, ಹಠವಂತರು ನಾವು ಕೃಷ್ಣ ಕೃಷ್ಣ ಅಟವಂತರು ನಾವು ಬಿಡಲಿದು ತಿಳಿದಿನೋ, ಅಟವಂತರು ನಾವು ಬಿಡಲಿದು ತಿಳಿದಿನೋ, ದುರದಲ್ಲಿ ಪಾಪನ ಶಿರವನು ಧರಿಯುವೆ, ದುರದಲ್ಲಿ ಪಾಪನ ಶಿರವನು ಧರಿಯುವೆ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ ನೀನು, ಸಲ್ಲದು ನಿನಗೆ ವಲ್ಲಭನೇ. ವಾಮ ವಲ್ಲಭನೇ. ಕೃಷ್ಣ, ಅರ್ಜುನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿಲ್ಲವೇ? ನಿನ್ನ ಈ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನು ಮನ ನಗಗಳನ್ನು ನಿರ್ಮಿಸುವ ನನ್ನ ಧರ್ಮವು ಎಷ್ಟೋ ಮೇಲು. ಯದುಪತಿ, ನಿನ್ನ ಈ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ. ಭಲೆ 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 ಅಂಗಾಧಿಪ, ಕರ್ಣನ ಕಠೋರವಾದ ಮಾತುಗಳಿಂದ ಮಾಧವನ ಕಂಠ ಬಿರಿದಂತಾಯ್ತು.
ಓಹೋ, ಮೇರೆ ಮೀರಿತು. ಮಧೋನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಆದರೂ ಒಂದು ಮಾತನ್ನು ಹೇಳುತ್ತೇನೆ ಕೇಳು. ಭಾರತ ಭೂಮಿ ಜೈಸ ದುರಾಜ ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಜೈಸ ದುರಾಜ ಜೈಸ ದುರಾಜ. ದುರ್ಯೋಧನ, ಕೃಷ್ಣ ಕರೆಸಿದನೇ ಅನುಜಾತರ, ಕರೆಸಿದನೇ ಅನುಜಾತರ. ಧರೆಯನಿತ್ತು ಖ್ಯಾತಿ ಪಡೆಸಿಯಾಗುವೀರ, ಧರೆಯನಿತ್ತು ಖ್ಯಾತಿ ಪಡೆಸಿಯಾಗುವೀರ. ಭಾರತವು ಸೈರವನೆ ನೀಡಿ ಸೈರಣಯ ತಾಳೆ, ಸೈರವನೆ ನೀಗಿ ಸೈರಣಯ ತಾಳೆ. ಬಾಳೆ ಬಲು ಧರ್ಮ ಕರುಣ ಗರುತ ಸುಗುಣ ಚರಿತ ಪರಗುಣ ಹುತ ನೆನೆದುರಿ ಪೊರೆ ದರೆಯ. ಬಾಳೆ ಬಲು ಧರ್ಮ ನಿರುತ ಕರುಣ ಭರಿತ ಸುಗುಣ ಚರಿತ ವರಗುಣ ಹಿತ ನೆನೆದುರಿ ಪೊರೆ ದರೆಯ. ಭಾರತ ಭೂಮಿ ಜೈಸ ದುರಾಜ ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೇ. ಭಾರತ ಭೂಮಿ ಜೈಸ ದುರಾಜ ಜೈಸ ದುರಾಜ. ದುರ್ಯೋಧನ, ಮಾವ, ಈ ನಿನ್ನ ಗುರು ಹಿರಿಯರನ್ನು, ಬಂಧು ಬಾಂಧವರನ್ನು, ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇವರೆಲ್ಲರನ್ನು ಬಲಿಕೊಡಲು ಯೋಚಿಸುವೆಯಾ? ಪಾಂಡವರು ನಿಮ್ಮ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ಅವರಿಗೆ ನಿಮ್ಮೆಲ್ಲರ ಶಾಂತಿ, ಸ್ನೇಹ, ಮಮತೆಯ ಹೊರತು ಅವರಿಗೆ ಮತ್ತೇನೂ ಬೇಡ. ಇದು ಅತ್ಯಂತ ಮಹತ್ವದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾ ಫಲವನ್ನೇ ಹೊಂದುವೆ. ಶತ್ರುಗಳು ನಿನ್ನಲ್ಲಿ ತಲೆಬಾಗಿ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತ ಗಾತ್ರರಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯ ಶಾಸನವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡು ನಂದನರೊಡನೆ ಸಮಾನ ಭಾವದಿಂದ ಈ ಸಾಮ್ರಾಜ್ಯ ಪ್ರಜಾಪಾಲನೆಯ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ನೀನು ಅಪ್ರತಿಮನೆನಿಸುವೆ. ಮಾನವ ಲೋಕವು ನಿನ್ನನ್ನು ಆದರ್ಶ ನರಪತಿ ಎಂದು ಹೊಗಳುವುದು. ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಈ ಇಷ್ಟವನ್ನಾದರೂ ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಷ್ಟೇ ಅಲ್ಲ, ಮತ್ಯಾರ ಸಲುವಾಗಿ? ನಿಮ್ಮ ಸಲುವಾಗಿ ಮುಂದೊದಗುವ ಭೀಕರ ಯುದ್ಧದಿಂದ ಈ ಮಾನವ ಕೋಟಿಯನ್ನು ರಕ್ಷಿಸುವ ಸಲುವಾಗಿ ನಿನ್ನಲ್ಲಿ ಸಂಧಿ ಭಿಕ್ಷೆ ಬೇಡುತ್ತಿರುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ, ಭಿಕ್ಷಾ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಇದನಂದನ? ಪಾಂಡವರು ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವೇ? ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ. ಏನಂದೆ? ಪಾಂಡವರು ಪಾಂಡವರು ಕ್ಷಾತ್ರ ಧರ್ಮವಿಹುದೇ ಆ ಏಡಿ ಪಾಂಡವರ ಕೃಷ್ಣ ದುರ್ಯೋಧನ, ಕ್ಷಾತ್ರ ಧರ್ಮವಿಹುದೇ ಆ ಏಡಿ ಪಾಂಡವರಲ್ಲಿ ರೂಢಿ ಹೊರಡವರದೆನಿತು ಶ್ರೇಷ್ಠರೆನಿ ಪರೈ ಮೂಢತನನಿದಲ್ಲವೇ ಈ ಸಂಧಿಯ ಬಯಕೆ.
ಅರಿತು ನೀನಿದೆಲ್ಲವ ಅರಿತು ನೀನಿದೆಲ್ಲವ ಭ್ರಾಂತಿ ಮೂಡಿತೆಯ ಮುಕುಂದ ಮುಕುಂದ. ಕೃಷ್ಣ, ದುರ್ಯೋಧನ, ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮಭೀರುಗಳಾದ ಅವರ ಕೈಯಲ್ಲಿ ಈ ಪುರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ. ಯುದ್ಧವು ಕ್ಷತ್ರಿಯ ಧರ್ಮ, ಅರ್ಥ, ಕಾಮ, ಮೋಕ್ಷ, ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರ, ಭಯಪಡುವುದಿಲ್ಲ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭೀಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆಯಂತೆ. ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ಕಪಟಿ ಶಕುನಿಯ ಸಲಹೆಯಂತೆ ಧರ್ಮನಿಷ್ಠನು ಸ್ನೇಹ ಬೀರುವೂ ಆದ ಯುಧಿಷ್ಠಿರನನ್ನು ಕಪಟದ್ಯೂತ ಕೆಳದದ್ದನ್ನು ಮರೆತೆಯ? ಸಹೋದರರ ಪತ್ನಿಯನ್ನು ತುಂಬಿದ ರಾಜಸಭೆಗೆ ಎಳೆದರಿಸಿ ನೀನು ಮಾಡಿದ ಅವಾಚ್ಯ ಅಪಮಾನವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ನಿರಂತರವೂ ಹಿಂಬಾಲಿಸುವುದು. ಧರ್ಮನಿಷ್ಠರು ಸ್ನೇಹಶೀಲರೂ ಆದ ನಿನ್ನ ಬಂಧುಗಳಲ್ಲಿ ಜಘನ್ಯವಾದ ರಾಕ್ಷಸಿ ಪ್ರವೃತ್ತಿಯನ್ನೇ ತೋರಿದೆ. ವಾರಣಾವತದ ಅರಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ಕಪಟ ದ್ಯೂತ, ವಿಷಪ್ರಾಶನ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು, ಸಂಪತ್ತು, ಶ್ರೇಯಸ್ಸು ಎಂದಿಗೂ ಲಭಿಸುವುದಿಲ್ಲ. ಅದು ನಿನ್ನ ಭ್ರಮೆ ಕೃಷ್ಣ. ದುರ್ಯೋಧನ, ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿಯೇ ಕಟ್ಟ ಕಡೆಯರಾಗಿ ಪಾಂಡವರನ್ನು ಕಾಡಿಗಟ್ಟಲೇಬೇಕೆಂದು ಕೊಟ್ಟೊಡಿದ ಕಚ್ಚದ ವೀರ ಕೆಟ್ಟಾಳು ಈ ಕಲಿಕೌರವೇಶ್ವರನನ್ನು ಕಂಡು ತುಂಬಿದ ಮಯಾಸಭೆಯಲ್ಲಿ ಕೆಣಕಿ ಕೇಕೆ ಯಾಕಿ ನಕ್ಕಳಲ್ಲ ಆ ಪಾಂಡವರ ಸತಿ ಪಾಂಚಾಲೆ ಅಂದೇ ತೊಟ್ಟನು ಛಲವೆಂಬ ವಜ್ರ ಕವಚವನ್ನ. ಭೂತ ಪ್ರೇತಗಳೇ ಒಡೆಯನಾದ ಭೂತನಾಥೇಶ್ವರನೇ ಕಾಲ್ಕೆರೆದು ಕರುಣಕ್ಕೆ ನಿಂತರು. ಕಲಿಯಂಶದಿಂದ ನಿರ್ಮಿತವಾದ ಈ ಕುರು ಸಾಮ್ರಾಜ್ಯವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋಗಲಿ. ಹಸ್ತಿನಾವತಿಯ ಮೌಳಿ ಮುಕುಡೇಶ್ವರನಾದ ಈ ದುರ್ಯೋಧನ ಸಾರ್ವಭೌಮನು ಹಸ್ತಿನಾವತಿಯ ಮಸೂಡದ ಮಣ್ಣಲ್ಲಿ ಮಣ್ಣಾಗಿ ಮಣ್ಣಿನ ಮಣ್ಣಿಗೆ ಛಲ ಛಲ ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಕೇಳುವುರ ಹರಿಯೇ ಅದ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಕೃಷ್ಣ, ಕೇಳುವುರ ಹರಿಯೇ ಅದ ಮಾಡಿ ಗೆಲ್ಲಲಿ ಅವ ರಾಜ್ಯವ. ಧನವನ್ನು ದಯಿಸಿ ಧನ ಮುದಗೊಳ್ಳ, ಛಲವನ್ನು ದಯಿಸಿ ಧನ ಮುದದಲ್ಲಿನ, ಛಲವ ದಯಿಸಿ ಧನ ಮುದದಲ್ಲಿ ನೆರೆದು ಕೊಡುವುದಿಲ್ಲವೋ ರಾಜವ. ಕಟಕಡೆಯ ಮಾತಿದು ನಿರಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡು ನಂದನರು ನನ್ನೊಡೆಯ ಯುದ್ಧವ, ಆ ಪಾಂಡು ನಂದನರು ನನ್ನೊಡೆಯ ಯುದ್ಧವ. ಮಾಡಿ ಗೆಲ್ಲಲಿ ರಾಜ್ಯ ವೀರತ್ವದಿ, ಯುದ್ಧ ಮಾಡಿ ಗೆಲ್ಲಲಿ ರಾಜ್ಯ ಸೂರತ್ವದಿ, ಕೊಡುವುದಿಲ್ಲವೋ ರಾಜ್ಯವ. ಕಟಕಡೆಯ ಮಾತಿದು ನಿರಾಂತರದಲ್ಲಿ ಕೊಡುವುದಿಲ್ಲವೋ ರಾಜ್ಯವ, ಕೊಡುವುದಿಲ್ಲವೋ ರಾಜ್ಯವ, ಕೊಡುವುದಿಲ್ಲವೋ ರಾಜ್ಯವ. ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ, ಆ ಪಾಂಡು ನಂದನರು ನನ್ನೊಡನೆ ಯುದ್ಧವ. ಮಾಡಿದ್ದನಲ್ಲಿ ರಾಜ ವೀರತ್ವದಿ, ಯುದ್ಧ ಮಾಡಿದ್ದನಲ್ಲಿ ರಾಜ ವೀರತ್ವದಿ, ಕೊಡುವ
ಕೊಡುವುದಿಲ್ಲವೋ ರಾಜ್ಯವ, ಕೊಡುವುದಿಲ್ಲವೋ ರಾಜ್ಯವ. ಕೃಷ್ಣ, ಆ ಪಾಂಡವರು ರಾಜ್ಯವನ್ನು ಬಯಸುವುದೇ ಆದರೆ ಅದು ದೊರೆಯುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಸ್ಪರ್ಶ ಸ್ಪಂದನದಲ್ಲಿ, ವೀರರತಿಕರ ಘೋಷಗಳಲ್ಲಿ. ಸಂಧಾನದಿಂದಿಗೂ ರಾಜ್ಯ ದೊರಕದು ಕೃಷ್ಣ, ರಾಜ್ಯ ದೊರಕದು. ಚರತೊಟ್ಟು ಮಾಡಿದ ಯುದ್ಧ ಕಡಾಕಡಿ, ಸತ್ತರೆ ಸಾಯುಜ್ಯ, ಗೆದ್ದರೆ ಅಖಂಡ ಸಾಮ್ರಾಜ್ಯ. ಇದೇ ನನ್ನ ಕಟ್ಟಕಡೆಯ ಸಂದೇಶ. ಹೋಗು, ಆ ನಿನ್ನ ಪಾಂಡವರಿಗೆ ಸಂಗ್ರಾಮದ ಸಲಕರಣೆಗಳನ್ನು ಸಿದ್ಧಪಡಿಸಿಕೋ ಎಂದು ಹೇಳು. ದುರಹಂಕಾರದಿಂದ ಮೆರೆಯುತ್ತಿರುವ ಈತನಿಗೆ ಏನು ಹೇಳಿದರೂ ತಿಳಿಯುವುದಿಲ್ಲ. ನಾನು ಯಾವ ಮಹತ್ತರವಾದ ವಿಷಯದಿಂದ ಇಲ್ಲಿಗೆ ಬಂದೆನೋ ಅದು ದೀಪವನ್ನು ಮುಟ್ಟಿದ ಪತಂಗದಂತೆ, ಬಿರುಗಾಳಿಗೆ ಸಿಕ್ಕ ಹುಲ್ಲು ಕಡ್ಡಿಯಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಯಿತು. ಈ ತುಂಬಿದ ರಾಜಸಭೆಯ ಅಶಾಂತ ವಾತಾವರಣದಿಂದ ನನ್ನ ಹೃದಯದ ಶಾಂತ ಕಪೋತವು ಹಾಳಾಯಿತು. ಇರಲಿ ಮೂರ್ಖ, ಅರ್ಜುನನ ಬಾಣವನ್ನು ಎದುರು ನೋಡುತ್ತಿರೋ ಕೃಷ್ಣ, ಎಲ್ಲಿಗೆ ಹೋಗುವೆ ನಿಲ್ಲು. ವಿದಯ ರಾಜೊಡನೆ ಮೆರೆಯುತ್ತಿರುವ ನನ್ನನ್ನು ಅಪೌರುಷದ ವಾಕ್ಯಗಳಿಂದ ಪರಿಹಾಸ್ಯ ಮಾಡುವಂತಾಯಿತೆ. ಕಥಿ ಬೇಡೈಸು ಯೋಧನ ತೋರಿಗ ಜಾತಿಗಳ ಸೈರಣೆ. ಕಥಿ ಬೇಡೈಸು ಯೋಧನ ತೋರಿಗ ಜಾತಿಗಳ ಸೈರಣೆ. ಅದೇ ಕಿಂತು ಹೊಗಳುವೆ, ಅದೇ ಮಾತ ಹೊಗಳುವೆ, ಅದೇ ಕಿಂತು ಹೊಗಳುವೆ, ಅದೇ ಮಾತ ಹೊಗಳುವೆ. ಕುಲಹೀನ ಕುಲವ ಮರದಯ ದುರದ ಕಡಿಯದೆ ಹಿಡಿದೆನು. ಕುಲಹೀನ ಕುಲವ ಮರದಯ ದುರದಳು ಕಡಿಯದೆ ಹಿಡಿದೆನು. ಕದನದೊಳು ನಿನ್ನ ಮಗವ ನಡಗಿಬ, ಕದನದೊಳು ನಿನ್ನ ಮಗವ ನಡಗಿಬ. ಚದುರರಿಹರು ಮರುಳೆ ಮಂದರದಿಯಂತೆ ಮುಂದ ನರಿಯದೆ. ಮಂದಮತಿಯಂತೆ ಮುಂದರರಿಯದೆ ಗಂಡುಗಳ ಕೊಡುವೆ ಸುಯೋಧನ, ಗಂಡುಗಳ ಕೊಡುವೆ. చేశారు నా సైసే ఈ నిన్న మోస, చేశారు నా సైసే ఈ నిన్న మోస. ಸೈರಿಸಬಲ್ಲವರ ಸುಯೋಧನ, ಸೈರಿಸಬಲ್ಲವರ. ಪರಮ ಪುರುಷನೆಂಬ ಬಿರುದನು ಪೊಡವಿಯೋ ಅಡಗಿತೆ ಕೆಡುತ್ತನೆ. ಪರಮ ಪುರುಷನೆಂಬ ಬಿರುದನು ಪೊಡವಿಯೋ ಅಡಗಿತೆ ಕೆಡುತ್ತನೆ. ಕತಿ ಬೇಡೈಸು ಯೋಧನ ತೋರಿದ ಜಾತಿಗಳ ಸೈರಣೆ, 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 ಸೈರಣೆ. ಕೃಷ್ಣ, ದುರ್ಯೋಧನ, ಈಗ ನಿನಗೆ ತಕ್ಕ ಶಿಕ್ಷೆಯನ್ನು ಮಾಡುವೆನು. ಸಹೋದರ ದುಶ್ಯಾಸನ, ಹಿಡಿದು ಬಂಧಿಸು ಈ ಗೊಲ್ಲನನ್ನು. ಏನು ಮಂದಮತಿಗಳಿರ, ನನ್ನನ್ನು ಬಂಧಿಸುವಿರ? ಅದು ನಿಮ್ಮಿಂದ ಸಾಧ್ಯವಿಲ್ಲ. ದುರ್ಯೋಧನ, ದುಶ್ಯಾಸನ, ಶಕುನಿ, ಕೇಳಿರಿ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಮಹಾಸಾಗರವನ್ನು ಬಂಧಿಸಲು ಹೇಗೆ ಸಾಧ್ಯವಿಲ್ಲವೋ ಹಾಗೆ ನನ್ನನ್ನು ಬಂಧಿಸಲು ಸಾಧ್ಯವಿಲ್ಲ. ಎಲ್ಲಿ? ಈಗ ಬಂಧಿಸಿ ನೋಡೋಣ. ದುಶ್ಯಾಸನ, ಬಂಧಿಸು ಈ ಕೃಷ್ಣನನ್ನು. ಎಲ್ಲವೋ ಗೊಲ್ಲ, ಸಿಂಧು ರಾಜ, ಬಂಧಿಸಿರಿ ಎಲ್ಲ ಈ ಕೃಷ್ಣನನ್ನು. ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಎಲ್ಲೆಲ್ಲಿಯೂ ಕೃಷ್ಣ. ಕಾರಣ ನಿನ್ನೊಡನೆ ಬಹು ಮಹತ್ವವಾದ ವಿಷಯವನ್ನು ಮಾತನಾಡುವುದಿದೆ. ನನ್ನೊಡನೆ ಬಾ.